ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ ಬೆಳಗ್ಗೆ, ಭಾನುವಾರ ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ಗೆ ಅಂತ ತೊಗರಿಕಾಳು ಪಲಾವ್ ಮಾಡಿದ್ದೆ. ಸೊ ಕುಕ್ಕರಲ್ಲಿ ಮಾಡಿದ್ದಲ್ಲ, ಇನ್ನೊಂದು ಸ್ವಲ್ಪ ಅಳಬೇಕಿತ್ತು, ಹಾಗಾಗಿ ಮತ್ತೆ ಲೋ ಫ್ಲೇಮ್ ಮಾಡಿ ಕುಕ್ಕರಲ್ಲಿ ಹಾಗೇ ಒಂದೆರಡು ನಿಮಿಷ ಇಟ್ಟೆ. ಇವಾಗ ಚೆನ್ನಾಗಾಗಿದೆ ನೋಡಿ. ತೊಗರಿಕಾಳು ಅಂತೂ ಸಿಗಾಬಿಟ್ಟೆ ತೊಗೊಬಿಟ್ಟಿದ್ದೀವಿ. ಎಷ್ಟು ತೊಗೊಂಡಿದ್ದೀವಿ ಅಂತ, ಆಲ್ರೆಡಿ ಒಂದು 5 kg ಮೇಲೆ ಆಗೋಗಿದೆ ಅಂತ ಅಂದ್ಕೊತೀನಿ. ಸೊ ಹೊರ್ಗಡೆ ಎಲ್ಲ ಚೆನ್ನಾಗಿ ಮಳೆ ಬರ್ತಾ ಇದೆ ಸೋನೆ ಸೋನೆಯಾಗಿ. ಇವಾಗ ಟೈಮು ಮಧ್ಯಾಹ್ನ ಏನೋ ಆಗಿದೆ. ಹಾಯ್ ಫ್ರೆಂಡ್ಸ್, ಇವಾಗ ಟೈಮು 4 ಗಂಟೆ ಏನೋ ಆಗಿದೆ. ಸೊ ನೀರು ಬಂದಿದೆ, ನೀರು ಬಂದರೆ ಪಟಪಟ ಅಂತ ಕೆಲಸ ಮಾಡ್ತಿದೆ. ಇವತ್ತು ಏನು ಮಾಡ್ತಾ ಇಲ್ಲ, ಯಾಕಂದರೆ ಜಸ್ಟ್ ಅಡುಗೆ ಮನೆಗೆ ಕುಡಿಯೋದಕ್ಕೆ ನೀರು ಇಟ್ಕೊಂಡೆ, ಇನ್ನೇನು ಮಾಡ್ದಲ್ಲ. ಮಳೆ ಬೇರೆ ಬರ್ತಾ ಇದೆ, ಆಚೆನಲ್ಲಿ ನಾನು ನೆನಿತೀನಿ ಕೆಲಸ ಮಾಡಿದ್ರೆ. ಮತ್ತು ಒಗ್ದಿರೋ ಬಟ್ಟೆಗಳೇ ಒಣಗಿಲ್ಲ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಅಂತ ನಲ್ಲಿ ನಿಲ್ಲಿಸ್ಬಿಟ್ಟಿದ್ದೀವಿ. ನೀರು ಒಳಗಡೆ ಕೆಲಸ ಮಾಡ್ಕೊಳ್ಳೋಣ ಅಂತ ಒಂದು ಅರಿಶಿನ ಕುಂಕುಮ ಕರೆದಿರೋ ನಮ್ಮ ಮನೆ ಹಿಂದ್ಗಡೆ ತೊಟ್ಲು ಶಾಸ್ತ್ರ, ಅಲ್ಲಿ ಹೋಗಿದ್ದು ಬಂದೆ. ಸೊ ಸಿಕ್ಕಾಬಿಟ್ಟೆ, ಚಳಿ ಇದೆ, ಮಳೆ ಬರ್ತಾ ಇದೆ, ಹಾಗಾಗಿ ಬೆಡ್ಶೀಟ್ ಹೊಸ್ಕೊಂಡು ಮಲ್ಕೊಂಡಿದ್ದೀನಿ. ಬೆಳಗ್ಗೆಯಿಂದನೂ ಇದೇ ಮಾಡಿರೋದು. ಜೇಮ್ಸ್ ಫಿಲ್ಮ್ ಬರ್ತಿತ್ತು, ನೋಡಿರಲಿಲ್ಲ, ಪುನೀತ್ ಸರ್ ಅವ್ರದ್ದು ಆ ಫಿಲ್ಮ್ ನೋಡ್ತಾ ಇದ್ದೆ. ನೋಡಿದ್ವಿ ಫಿಲ್ಮು, ಆಮೇಲಿಂದ ಊಟ ಮಾಡಿಕೊಂಡು ಅರ್ಶಿನ ಕುಂಕುಮ ಕರ್ರಲ್ಲ ಅಂತ ಅಲ್ಲಿ ಹೋಗಿದ್ದು ಬಂದೆ. ನನಗೆ ಚಳಿ ಇರಬೇಕಾದ್ರೆ ಬೆಡ್ಶೀಟ್ ಹೊಸ್ಕೊಂಡು ಮಲ್ಕೊಳಕ್ಕೆ ಇಷ್ಟ ಆಗುತ್ತೆ, ಸೆಕೆ ಇರಬೇಕಾದ್ರೆ ಫ್ಯಾನ್ ಹಾಕೊಂಡು ಮಲ್ಕೊಳಕ್ಕೆ ಇಷ್ಟ ಆಗುತ್ತೆ. ಟೋಟಲಿ ಹೇಳ್ಬೇಕಾದ್ರೆ ನನಗೆ ನಿದ್ದೆ ಮಾಡೋಕ್ಕೆ ತುಂಬ ಇಷ್ಟ. ಯಾರೆಲ್ಲ ನನ್ನ ಥರ ನಿದ್ದೆ ಲವರ್ಸ್ ಇದ್ದೀರಾ ಕಮೆಂಟ್ ಮಾಡಿ, ಯಾಕಂದರೆ ನಿದ್ದೆ ಬಂದರೆ ಎಲ್ಲಾನು ಮರೆಸುತ್ತೆ, ಬರಲಿಲ್ಲ ಅಂದರೆ ಎಲ್ಲಾನು ನೆನಪಿಸುತ್ತೆ ಅಂತ ಹೇಳ್ತಾರೆ. ಮಲ್ಕೋಬಿಟ್ಟಾಗ ನಿದ್ದೆಗಳಲ್ಲಿ ಬೆಳಕು ಹೆಂಗಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬಟ್ ಏನಾದ್ರು ಬರಲಿಲ್ಲ ನಿದ್ದೆ ಅಂತ ಅನ್ಸಿದ್ರೆ, ಸೊ ಅದು ಆ ವಿಷಯಗಳು ನೆನಪಾಗೋದು, ಏನೇನೋ ತಲೆ ನೋವುಗಳು, ಆಮೇಲೆ ಏನಾದ್ರು ಹುಷಾರಿಲ್ಲ ಅಂತಾರೆ, ಆ ನೋವು ಈ ನೋವು ಏನೇನೋ ಕಿರಿಕಿರಿ ಅಂತ ಅನ್ಸುತ್ತೆ. ಅದಕ್ಕಿಂತ ಬೆಸ್ಟ್ ಅಂತ ಅನ್ಬೋದು ನಿದ್ದೆ. ಅದರಲ್ಲೂ ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಒಳ್ಳೆ ನಿದ್ದೆ ಕೇಳ್ಕೊಬಂದಿರೋರು ಪುಣ್ಯವಂತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಷಯದಲ್ಲಂತೂ ನನಗೆ ಊಟ ಮಾಡದೇ ಇದ್ರು ಸರಿನೇ, ಆದರೆ ನಿದ್ದೆ ಮಾತ್ರ ನಾನು ಚೆನ್ನಾಗಿ ಮಾಡ್ತೀನಿ. ಇವಾಗ ನಮ್ಮ ಸಚಿನ್ ನೋಡಿ ಏನು ಮಾಡ್ತಾ ಇದ್ದಾನೆ ಅಂತ. ಏನೋ ಮಾಡ್ತಾ ಇದ್ದಾನೆ, ಏನೋ ಡ್ರಾ ಮಾಡ್ತಾ ಇದ್ದಾನೆ ಅವನು. ಇವಾಗ ಟೈಮ್ 7 ಗಂಟೆ ಏನೋ ಆಗಿದೆ. ಸೊ ನೆಲ ಎಲ್ಲ ಒರೆಸಿ ಆಯಿತು, ಅಂದರೆ ನೀರು ಮಾತ್ರ ಇನ್ನೂ ಬರ್ತಾಯಿತ್ತು, ಹಾಗಾಗಿ ಈಚೆನಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ವಿ. ಒಲೆ ಉರಿ ಹಾಕಿದ್ದೀನಿ, ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ. ಅಂದರೆ ಬಟ್ಟೆಗಳೇನೋ ತೊಳೆಯೋದಕ್ಕೆ ಹೋಗಲಿಲ್ಲ, ಅಂದರೆ ತೊಳೆದಿರೋದೇ ಒಣಗಿರಲಿಲ್ಲ ಅಲ್ವಾ, ಹಾಗಾಗಿ ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತು ಈಚೆನಲ್ಲೆಲ್ಲ ಚೆನ್ನಾಗಿ ತೊಳೆದೇ ಇರಲಿಲ್ಲ ಈಚೆನಲ್ಲೆಲ್ಲ. ಇಲ್ಲೆಲ್ಲನೂ ನೀಟಾಗಿ ಎಲ್ಲನೂ ತೊಳೆದು ಆಯಿತು. ಗಿಡಗಳಿಗೆಲ್ಲ ಸ್ವಲ್ಪ ಸೈಡಲ್ಲೆಲ್ಲ ಎಲೆಗಳೆಲ್ಲ ಬಿದ್ದಿರುತ್ತಲ್ಲ ಅದು, ಮತ್ತು ಹಾಗೆ ರೋಡು ಎಲ್ಲನೂ ಕ್ಲೀನ್ ಮಾಡಿದ್ದೀನಿ ನೋಡಿ ಹೇಗೆ ಕಾಣಿಸ್ತಾ ಇದೆ ಇವಾಗ ಅಂತ ಹೇಳ್ಬಿಟ್ಟು ಅಂತ. ಪೂರ್ತಿ ಈಚೆ ಕೆಲಸ ಎಲ್ಲ ಮುಗೀತು. ನಾವು ಭಾನುವಾರ ಇಷ್ಟು ಕೆಲಸ ಮಾಡಿಕೊಂಡ್ರೆ ಸೋಮವಾರ ಬೆಳಿಗ್ಗೆ ಪೂಜೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಬಾಚಣಿಗೆ ಕೂಡ ತೊಳೆದು ಇಟ್ಟಿದ್ದೀನಿ ನಾವು, ಒಬ್ಬೊಬ್ರಿಗೂ ಒಂದೊಂದು ಬಾಚಣಿಗೆ. ಸೊ ಇವಾಗ ಪೈಪು ನಿಲ್ಲಿಸ್ಬಿಡ್ತೀನಿ, ಯಾಕಂದರೆ ಫಸ್ಟ್ ಆದ ಸ್ವಲ್ಪ ನೀರು ವೇಸ್ಟ್ ಮಾಡ್ತಾ ಇದೆ. ಸೊ ಇರೋ ವಿಷಯ ಹೇಳಬೇಕಲ್ವಾ, ಆದರೆ ಇವಾಗ ಆದರೆ ತುಂಬ ಏನು ವೇಸ್ಟ್ ಮಾಡ್ತಿರ್ಲಿಲ್ಲ. ಇವಾಗ ಮೀಟ್ರ್ ಹಾಕ್ಬಿಟ್ಟಿದ್ದಾರೆ ನಲ್ಲಿಗೆಲ್ಲ, ಗೌರ್ಮೆಂಟ್ ಕಡೆಯಿಂದ ಪೂರ್ತಿ ಫಸ್ಟು ಮೀಟ್ರ್ ಇರಲಿಲ್ಲ. ಇವಾಗ ಎಷ್ಟು ರನ್ ಆಗುತ್ತೆ ನೀರು ಅಂತೆಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಅದ್ರದ್ದು ಕೂಡ ಬಿಲ್ ಕಟ್ಟಬೇಕಲ್ಲ, ಎಷ್ಟು ಬೇಕೋ ಅಷ್ಟು ಬಳಸ್ಕೋಬೇಕು. ಅಂದರೆ ನಮಗಿಂತನೂ ಸಿಕ್ಕಾಬಟ್ಟೆ ವೇಸ್ಟ್ ಮಾಡ್ತಿದ್ದಾರಲ್ಲ, ಇವಾಗ ಬಿಲ್ ಇರೋದ್ರಿಂದ ಕಲ್ತಿದ್ದಾರೆ ಅಂತ ಹೇಳ್ಬೋದು, ಬುದ್ಧಿನ ನಾನು ಸೇರ್ಸೇನೆ. ಸೊ ನೆಕ್ಸ್ಟು ಸ್ನಾನ ಎಲ್ಲ ಆಯಿತು, ಇವಾಗ ಅಡುಗೆಯನ್ನು ಮಾಡೋದಕ್ಕೆ ಹೋಗಲಿಲ್ಲ. ಸೊ ಗೋಧಿ ರೊಟ್ಟಿ ಹಾಕ್ತಾ ಇದ್ದೀನಿ ನೋಡಿ, ನಾನು ಗೋಧಿ ರೊಟ್ಟಿನ ಹೀಗೆ ಹಾಕ್ತೀನಿ, ಗೋಧಿ ರೊಟ್ಟಿ ಮತ್ತು ರವೆ ರೊಟ್ಟಿ ಇದನ್ನು ಈ ರೀತಿ ಹಾಕ್ತೀನಿ, ರಾಗಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿನ ಕರ್ಚಿಫ್ ಮೇಲೆ ತಟ್ಬಿಟ್ಟು ಹಾಕ್ತೀನಿ. ಈ ರೀತಿ ನೀಟಾಗಿ ಎಷ್ಟಗ್ಲ ಬೇಕು ಅಷ್ಟಗ್ಲ ಕೈಯಲ್ಲಿ ಈ ಥರ ಅಗ್ಲ ಮಾಡ್ತಾ ಹೋಗೋದು, ತೆಳುವಿಗೆ ಕ್ಲಿಯರಾಗಿ ಚೆನ್ನಾಗಿ ಬರುತ್ತೆ. ಇದು ನಾನು ಜಾಸ್ತಿ ರೊಟ್ಟಿ ಐಟಮ್ಸ್ಗಳೇ ಮಾಡೋ ಅಂಥದ್ದು. ಇವಾಗ ಯಾರು ಅನ್ನ ಸಾಂಬಾರು ಮುದ್ದೆ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದು ಬೆಸ್ಟ್ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಚಟ್ನಿ ಆಡಿಸ್ಬಿಟ್ಟು ಇವಾಗ ಗೋಧಿ ರೊಟ್ಟಿ ಹಾಕ್ತಾ ಇದ್ದೀನಿ. ಯಾಕಂದರೆ ಎರಡೆರಡು ರೊಟ್ಟಿ ಅಲ್ವಾ ತಿಂತಾರೆ ಅಂತ ಹೇಳ್ಬಿಟ್ಟು ಅಂತ ಇವಾಗ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಬೇಕಿದ್ರೆ ಆಯಿಲ್ ಹಾಕೋಬೋದು, ಆಯಿಲ್ ಹಾಕ್ತೇನೆ ಕೂಡ ಮಾಡ್ಕೋಬೋದು, ಒಂದು ರೀತಿ ಡಯಟ್ ಫುಡ್ ಅಂತ ಹೇಳ್ಬೋದು. ಯಾಕಂದರೆ ನೈಟ್ ಟೈಮು ನಾವು ಪೂರ್ತಿ ಅನ್ನ ಸಾಂಬಾರು ಮುದ್ದೆ ಅಂತೆಲ್ಲ ತಿಂದರೆ ತುಂಬಾ ಹೆವಿ ಆಗುತ್ತೆ.
ಯಾಕಂದರೆ ಸ್ವಲ್ಪ ಸಿನ್ಸಿಯರಾಗಿ ವೆಯ್ಟ್ ಲಾಸ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀವಿ. ನಾವು ನನ್ನ ಮಗ ಫಲಿತಾಂಶ ಸಿಕ್ಕಾಗ ಶೇರ್ ಮಾಡಿ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ಸೋಮವಾರ ವಾಕಿಂಗ್ ಬಂದಿದ್ದೀವಿ, 6:30 ಆಗಿದೆ. ಎಲ್ಲ ಕತ್ಲೆ ಇನ್ನೂ, ನೆನ್ನೆ ಮಳೆ ಬರ್ತಿತ್ತಲ್ಲ ಅದಕ್ಕೆ ಬರೋಕ್ಕಾಗಲಿಲ್ಲ. ಎಲ್ಲರೂ ಏನಾದ್ರು ಒಂದು ಮಾಡಿ, ಯೋಗ, ಎಕ್ಸಸೈಸ್, ಜಾಗಿಂಗ್, ವಾಕು, ಇಲ್ಲ ಏನಾದ್ರು ಒಂದು ಮಾಡಿ ಹೆಲ್ತಿಯಾಗಿರೋಕ್ಕೆ. ಸರಿ, ಇಷ್ಟೊತ್ತಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ವಾಕ್ ಬರ್ತಿದೆ. ಸೊ ಅಲಾರಾಮ್ ಕರೆಕ್ಟಾಗಿ ಬರಲಿಲ್ಲ, ಎದ್ದಿದ್ದು 6 ಗಂಟೆ ಆಗೋಗಿತ್ತು. ಹಾಗಾಗಿ ವಾಕ್ ಮಿಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಫಸ್ಟು ವಾಕಿಗೆ ಬಂದೆ. ಆಮೇಲೆ ಹೋಗಿ ಮನೆಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಉಲೆ ಕಸ್ಬಿಟ್ಟು ಬಂದಿದ್ದೀನಿ. ಸೊ ನೋಡಿ, ಇಲ್ಲಿ ಕೊಕ್ಕರೆಗಳೆಲ್ಲ ಇತ್ತು, ನೋಡೋದಕ್ಕಂತೂ ಚೆನ್ನಾಗಿತ್ತು ಅಂತ ಹಾಗೆ ಒಂದು ಕ್ಲಿಪ್ಪಿಂಗ್ ತೆಗೆದಿದ್ದೀನಿ. ಗೊತ್ತಲ್ವ, ಇದು ಸುಮಾರು ಸಲ ತೋರಿಸಿದ್ದೀನಿ ನಾನು, ಇಲ್ಲಿವರೆಗೂ ನಾವು ವಾಕಿಗೆ ಬರ್ತೀವಿ ಅಂತ. ಇದು ಸಿಂಧುವಳ್ಳಿ ಎಣ್ಣೆ ಹುಳ ಅಂತ ಹೇಳ್ತಾರೆ, ಎಣ್ಣೆ ಹುಳ ಅಂತ ಹೇಳ್ತಾರೆ. ಇವಾಗ ವಾಪಸ್ ಹೋಗ್ತದೆ. ಇಲ್ಲಿ ವಾಪಸ್ ಹೋಗ್ಬೇಕಾದ್ರೆ ಇಲ್ಲೊಂದು ದಾಸವಾಳದ ಗಿಡ ಇದೆ, ಇಲ್ಲಿ ಹೂವು ಬಿಟ್ಟಿರುತ್ತೆ. ಒಂದೊಂದ್ಸಲ 2-3, ಒಂದೊಂದ್ಸಲ 5-6 ಆ ರೀತಿ ಬಿಟ್ಟಿರುತ್ತೆ. ಸೊ ಯಾರು ಕಿತ್ಕೊಳ್ಳೋಲ್ಲ ನೋಡಿ. ಇಲ್ಲಿ ಪಕ್ಕದಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದು ನೆನ್ನೆ ಹೂವು. ನೆನ್ನೆ ನಾವು ಬಂದಿರಲಿಲ್ಲ, ತುಂಬ ಮಳೆ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಆ ಹೂವೆಲ್ಲ ಹಾಗೆ ಒಣಗೋಗಿದೆ. ಸೊ ಸುಮ್ಮನೆ ಹೂವು ವೇಸ್ಟ್ ಆಗುತ್ತಲ್ವಾ ಅಂತ ಹೇಳ್ಬಿಟ್ಟು ಅಂತ ನಾನು ತೊಗೊಂಡೋಗಿ ಫೋಟೋಗೆ, ತುಳಸಿ ಗಿಡಕ್ಕಿರ್ಬೋದು ಅಥವಾ ಹೊಸ್ಲಿಗಿರ್ಬೋದು, ಮುಡಿಸ್ತೀನಿ. ಇಲ್ಲೂ ಇನ್ನೊಂದು ಸ್ವಲ್ಪ ಇದೆಯಲ್ಲ ಮಮ್ಮಿ ಅಂತ ನಮ್ಮ ಸಚು ಟ್ರೈ ಮಾಡ್ತಿದ್ದೆ, ಅದು ಬರಲಿಲ್ಲ. ಇದು ಎದುರುಗಡೆ ಗಿಡ ಅಂದರೆ ಇಲ್ಲಿ ತೋಟದವ್ರದ್ದು. ಸೊ ಅವ್ರು ಇರೋದಿಲ್ಲ, ಹಾಗಾಗಿ ರೋಡ್ ಸೈಡೆಲ್ಲ ಬಂದಿರುತ್ತಲ್ಲ, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ನಾವು ಬರಬೇಕಾದ್ರೆ ಕಿತ್ಕೊಬರ್ತೀವಿ. ನೋಡಿ, ಇದು ಶೋ ಫ್ಲವರು, ತುಂಬ ಚೆನ್ನಾಗಿದೆ ಅಲ್ವಾ? ಒಂಥರ ನೋಡೋದಕ್ಕಂತೂ ಗಿಡದಲ್ಲಿ ಯಾವುದೇ ಹೂವಾಗಿರಲಿ ಸೂಪರಾಗಿ ಕಾಣಿಸುತ್ತೆ. ಬಂದು ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತು ದೇವಸ್ಥಾನಕ್ಕೂ ಕೂಡ ಹೋಗಿದ್ದು ಬಂದಾಯಿತು. ಸೊ ನೈಟೇ ಎಲ್ಲ ಕ್ಲೀನ್ ಮಾಡಿದ್ನಲ್ವ, ಮತ್ತೆ ಕ್ಲೀನ್ ಮಾಡೋದಕ್ಕೆ ಹೋಗಿರಲಿಲ್ಲ, ಜಸ್ಟ್ ಹಾಗೆ ಒಂದು ಬಕೆಟ್ ಬಗ್ಗಿಸ್ಕೊಂಡ ನೀರನ್ನ ಅಷ್ಟೇ. ಇವಾಗ ಉಪ್ಪಿಟ್ಟು ಮಾಡಿದ್ದೆ, ನಮ್ಮ ಸಚ್ಚಿಗೂ ಬಾಕ್ಸ್ಗೆಲ್ಲ ಹಾಕ್ಕೊಟ್ಟೆ. ಸೊ ಇವಾಗ ನಾವು ತಿನ್ನೋದಿನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಟೈಮ್ 8:30 ಆಗಿದೆ ಅಷ್ಟೇ. ಹಾಗಾಗಿ ಹಾಟ್ ಬಾಕ್ಸ್ಗಾಕಿ ಇಡ್ತಾ ಇದ್ದೀನಿ. ಆಮೇಲೆ ಬಿಸಿ ಆರೋಗುತ್ತಲ್ವ, ಬಿಸಿನಲ್ಲಿ ತಿಂದ್ರೆ ಉಪ್ಪಿಟ್ಟು ಚೆಂದ. ಸೊ ಇವಾಗ ಇವನು ರೆಡಿ ಆಗ್ತಾ ಇದ್ದಾನೆ, ರೆಡಿ ಆಗಾಯಿತು. ಒಂದು ಟಿಫನು ಎಲ್ಲ ಬಾಕ್ಸು ಎಲ್ಲ ಲಂಚ್ ಬಾಕ್ಸ್ ಎಲ್ಲ ಹಾಕ್ಕೊಂಡಿದ್ದಾನೆ, ಇವಾಗ ಅವನು ಹೋಗ್ತಾ ಇದ್ದಾನೆ. ಸೊ ಇವನು ಹೋಗಿದ್ಮೇಲೆ ನಾನು ಸಿಟಿಗೆ ಹೋಗೋದಿದೆ. ಸೊ ಹಾಗೆ ಈ ವಿಡಿಯೋ ಕೂಡ ಎಂಡ್ ಮಾಡ್ತೀನಿ. ಒಂದು ನನಗೆ ಗೊತ್ತಿರೋಷ್ಟು ಒಂದು ಪ್ರಸಾದದ ಬಗ್ಗೆ ಕೂಡ ಹೇಳ್ತೀನಿ, ಕೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು. ಇವಾಗ ಅವನು ಹೋಗಿ ಆಯಿತು. ಸೊ ಮತ್ತೆ ಇವತ್ತು ನೀರು ಬಂದಿತ್ತು. ನಿನ್ನೆ ಬಟ್ಟೆಗಳೆಲ್ಲ ಏನೂ ತೊಳೆದಿರಲಿಲ್ವಲ್ಲ, ನೀರು ಹೇಳೋಕ್ಕಾಗಲ್ಲ ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಇವತ್ತು ಸ್ವಲ್ಪ ಬಿಸಿಲಿತ್ತು ಅಂತ ಬಟ್ಟೆಗಳೆಲ್ಲ ತೊಳೆದೆ, ಪಾತ್ರೆಗಳೆಲ್ಲ ತೊಳ್ಕೊಂಡೆ. ಅಂದರೆ ನಮಗೆ ನೀರು ಬಂದಾಗಲೇ ಕೆಲಸ ಆಗೋದು. ಸೊ ಮಾಮೂಲಿ ಈ ಚಾನಲ್ಲು ಕೂಡ ಎಲ್ಲದು ಓಡಾಡಿರ್ತೀವಿ ಅಂತ ನಾನು ತೊಳಿತಾನೆ ಇರ್ತೀನಿ. ಈ ಚಾನಲ್ ಯಾವುದೇ ಥರ ಇನ್ಫೆಕ್ಷನ್ ಎಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ಇವಾಗ ಬಟ್ಟೆ ಎಲ್ಲನೂ ಒಗೆದು ಒಣಗಾಕಿದ್ದೀನಿ. ಇವಾಗ ಮತ್ತೆ ಇನ್ನೊಂದ್ಸಲ ಸ್ನಾನ ಆಗುತ್ತೆ ನಂದು. ಅಂದರೆ ಕಡಾಯದಲ್ಲಿ ಬಿಸಿನಿರುತ್ತೆ ನೋಡಿ, ಇಲ್ಲೂ ಕೂಡ ಎಲ್ಲ ಹಾಕಿದ್ದೀನಿ. ಮಳೆ ಅಂತ ಹೇಳ್ಬಿಟ್ಟು 2-3 ದಿನದಿಂದ ಬಟ್ಟೆಗಳು ತೊಳೆದಿರಲಿಲ್ಲ. ಸೊ ಇವಾಗ ನಾನು ಸಿಟಿಗೆ ಹೋಗಬೇಕು. ಸೊ ನೆಕ್ಸ್ಟು ಸಿಗ್ತೀನಿ. ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್. ವಿಡಿಯೋ ಎಂಡ್ ಮಾಡಿರಲಿಲ್ಲ, ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಒಂದು ಇನ್ಫಾರ್ಮೇಷನ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಏನಂತ ಹೇಳಿದ್ರೆ, ನಾವು ಮನೆಯಲ್ಲಿ ಯಾವುದೇ ಒಂದು ಪೂಜೆ ಮಾಡಲಿ, ಫಂಕ್ಷನ್ಸ್ ಮಾಡಲಿ, ಒಂದು 4 ಜನಕ್ಕೆ ಅನ್ನ ಸಂತರ್ಪಣೆ ಅಂತ ಮಾಡೇ ಮಾಡ್ತೀವಲ್ವ. ಹೇಳ್ತಾರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಗೃಹಪ್ರವೇಶ ಆಗಿರ್ಬೋದು, ಕೆಲವರು ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಇನ್ನೊಬ್ಬರಿಗೆ ಊಟ ಹಾಕುವಂಥದ್ದು ಎಲ್ಲ ಮಾಡ್ತಾರೆ. ಏನೇ ಮಾಡಿದ್ರು ನಾವು ಸ್ವಲ್ಪನಾದ್ರೂ ಪುಳಿಯೋಗರೆ ಮಾಡ್ಬೇಕಂತ. ಯಾಕಂದ್ರೆ ಪುಳಿಯೋಗರೆ ಅಂತ ಅನ್ನೋದು ಜ್ಯೇಷ್ಠ ಲಕ್ಷ್ಮಿಗೆ ತುಂಬಾನೇ ಇಷ್ಟ. ಅಂದ್ರೆ ಅಷ್ಟಲಕ್ಷ್ಮಿಯರಲ್ಲಿ ಒಬ್ರು ಮಾತ್ರ ದರಿದ್ರ ದೇವತೆ ಅಂತ ಹೇಳ್ತಾರಲ್ವಾ, ಲಕ್ಷ್ಮಿ ಅಕ್ಕ ಜ್ಯೇಷ್ಠ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಅಂತ ಅತಿಥಿಗಳ ರೂಪದಲ್ಲಿ ಬಂದು ಪುಳಿಯೋಗರೆನ ತಿನ್ನೋದ್ರಿಂದ ನಮ್ಮಲ್ಲಿರುವಂತ ದರಿದ್ರ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರನೇ ಎಷ್ಟೊಂದು ಜನ ಏನೇ ಒಂದು ಫಂಕ್ಷನ್ ಮಾಡಿದ್ರು ಪುಳಿಯೋಗರೆನ ಮಾಡಿಸ್ತಾರೆ. ಅದರಲ್ಲೂ ಎಕ್ಸ್ಪೆಷಲಿ ಬ್ರಾಹ್ಮಣ್ಸ್ ಜಾಸ್ತಿ ಮಾಡಿಸ್ತಾರೆ ನೋಡಿ. ಇನ್ನೊಂದೇನಂತ ಹೇಳಿದ್ರೆ, ತುಂಬಾ ಜಾಸ್ತಿ ಮಾಡೋದಿಕ್ಕೆ ಆಗದೆ ಇದ್ರು ಸ್ವಲ್ಪ ಸ್ವಲ್ಪನಾದ್ರೂ ಮಾಡ್ಬೋದು. ಅಂದ್ರೆ ಒಂದ್ 2 ಸ್ಪೂನ್ ತರ ಮದ್ವೆನಲ್ಲಾಗಿರ್ಬೋದು ಅಥವಾ ಏನೇ ಒಂದು ಫಂಕ್ಷನ್ಸ್ ಅಲ್ಲೂ ಕೂಡ ಮಾಡ್ಬೋದು. ಇಷ್ಟೇನೆ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಶೇರ್ ಮಾಡೋಣ ಅಂತ ಅನ್ಕೊಂಡೆ, ಸಾರಿ ಈ ಇನ್ಫಾರ್ಮೇಶನ್ಸ್ ನ ಶೇರ್ ಮಾಡೋಣ ಅಂತ ಅನ್ಕೊಂಡೆ. ನಾನು ಒಂದು ಹೊರಗಡೆ ಹೋಗ್ತಾ ಇದ್ದೀನಿ ಸಿಟಿಗೆ, ಹಾಗಾಗಿ ಸ್ವಲ್ಪ ಆತುರವಾಗಿ ಮಾತಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ,
ನಂದು ವಿಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಒಳ್ಳೊಳ್ಳೆ ಕಮೆಂಟ್ಸ್ ಇದೆ, ದಿನದಿಂದ ದಿನಕ್ಕೆ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಎಫ್ ಪಿನಲ್ಲಿ ಫಾಲೋವರ್ಸ್ ಆಗಿರ್ಬೋದು, ಚೆನ್ನಾಗಿ ರೈಸ್ ಆಗ್ತಾ ಇದೆ. ಸೊ ಎಲ್ರಿಗೂ ಥ್ಯಾಂಕ್ ಯು. ಹೀಗೆ ನನ್ನ ವಿಡಿಯೋಸ್ನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ನೀವು ಈ ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ. ಆಲ್ರೆಡಿ 37K ಫಾಲೋವರ್ಸ್ ಆಗಿದ್ದಾರೆ ಎಫ್ ಪಿನಲ್ಲಿ. ಥ್ಯಾಂಕ್ ಯು. ಯೂಟ್ಯೂಬ್ ಇನ್ನು ಮಾನಿಟೈಸೇಷನ್ ಅದು ನಮಗೆ ಪೂರ್ತಿ ಕೊಟ್ಟಿಲ್ಲ. ಕೆಲವ್ರು ಕೇಳ್ತಾರೆ ಗಿವ್ ಅವೇ ಮಾಡಿ ಗಿವ್ ಅವೇ ಮಾಡಿ ಅಂತ, ಮಾನಿಟೈಸೇಷನ್ ಕೊಟ್ಟಿಲ್ಲ ಅಂತಂದ್ರೆ ನಾವು ಹೇಗೆ ಗಿವ್ ಅವೇ ಮಾಡೋದು? ಮುಂದೆ ಮಾಡ್ತೀನಿ, ಇದೇ ರೀತಿ ನನ್ನ ಚಾನೆಲ್ನ ನೋಡ್ತಾರೆ ಸಪೋರ್ಟ್ ಮಾಡ್ತಾರೆ. ಥ್ಯಾಂಕ್ ಯು. ಥ್ಯಾಂಕ್ ಯು ಆಲ್. ಬಾಯ್.